ನಮಸ್ಕಾರ ವೀಕ್ಷಕರೇ, ಸಾಧಕರಿಗೊಂದು ಸಲಾಂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗಜೇಂದ್ರ. ಸೊ ವೀಕ್ಷಕರೇ, ಸಾಧಕರಿಗೊಂದು ಸಲಾಂ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯೊಬ್ಬರು ಜಾಯ್ನ್ ಆಗಿದ್ದಾರೆ. ಇವರು ಚಿಕ್ಕನಹಿನ್ನಳ್ಳಿ ತಾಲೂಕಿನ ಉಳಿಯಾರಿನ ಹುಡುಗ ಅಂತಲೇ ಹೇಳ್ಬೋದು. ಇವರು ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಆದರೂ ಕೂಡ ಬರಹಗಾರರು, ಸಾಹಿತಿಗಾರರು. ಇವರ ಬರವಣಿಗೆಯಲ್ಲಿ ನಮ್ಮಲ್ಲೇ ತಪ್ಪಿರುವಾಗ ಅನ್ನುವ ಪುಸ್ತಕ ಬಿಡುಗಡೆಯಾಗುತ್ತೆ ಕಳೆದ ತಿಂಗಳಲ್ಲಿ. ಸಾಕಷ್ಟು ಗಣ್ಯರಿಂದ ಶಭಾಷ್ಗಿರಿನ ಕೂಡ ತಗೊಳ್ತಾರೆ. ಇವರು ಮತ್ತಾರು ಅಲ್ಲ, ರಂಜಿತ್ ಜೈರಾಮ್ ಅಂದ್ಬಿಟ್ಟು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್. ಸರ್, ನಮ್ಮ ತುಮಕೂರಿನ ಹುಡುಗರು ನೀವು. ತುಮಕೂರಿನಲ್ಲಿ ಅಲ್ಲೋ ಇಲ್ಲೆಲ್ಲ ಓಡಾಡಿದ್ದೀರಾ. ತುಮಕೂರು ಸಿದ್ಧಗಂಗಾ ಮಠ ಇರ್ಬೋದು, ಶಿರಾ ಇರ್ಬೋದು, ಉಳಿಯಾರು ಇರ್ಬೋದು, ಇಲ್ಲೆಲ್ಲ ವಿದ್ಯಾಭ್ಯಾಸನೂ ಕೂಡ ಮಾಡಿದ್ದೀರಾ. ಸೊ ನಿಮಗೆ ಆ ನೆನಪು ಹೇಗಿತ್ತು? ಫಸ್ಟ್ ಅದ್ರ ಬಗ್ಗೆ ಮಾತಾಡ್ಬಿಡೋಣ, ತುಮಕೂರಲ್ಲಿ ನೆನಪುಗಳ ಬಗ್ಗೆ. ನಾನು ಮೂಲತಃ ತುಮಕೂರು ಜಿಲ್ಲೆಯ ಚಿಕ್ಕನಹಿನ್ನಳ್ಳಿ ತಾಲೂಕಿನ ಉಳಿಯಾರು, ನಮ್ಮೂರು, ನನ್ನ ತಂದೆ ಊರದು. ಅದಾದ ನಂತರ ನಮ್ಮ ತಾಯಿ ಊರಲ್ಲಿ ನನ್ನ ಏನಿದೆ ವಿದ್ಯಾಭ್ಯಾಸ ಆಗಿತ್ತು. ನನ್ನ 10th ವರೆಗೂ ನಾನು ಓದಿದ್ದೆಲ್ಲ ಸಿರಾದಲ್ಲಿ. ಸಿರಾದಲ್ಲಿ ತುಮಕೂರು ಜಿಲ್ಲೆ, ಕಲ್ಪತರು ನಾಡು. ತುಮಕೂರು ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತು ಸಿದ್ಧಗಂಗಾ ಮಠ ಏನಿದೆ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿರೋತಕ್ಕಂಥ ಒಂದು ಊರಾಗಿದೆ ಅದು ನಮ್ಮ ಊರು ತುಮಕೂರು. ಇನ್ನು ಸಿರಾದಲ್ಲೇ ನನ್ನ ಬಾಲ್ಯ ಎಲ್ಲ ಕಂಪ್ಲೀಟ್ ಎಲ್ಲ ಆಗಿದ್ದೆಲ್ಲ ಅಲ್ಲೇ. ಅದಾದ ನಂತರ ನಾನು PUC ಮಾಡಿ, ಅದು PUC ಮಾಡಿದ್ದು ಬೆಂಗಳೂರಲ್ಲಿ. ಓಕೆ. ಅದಾದ ನಂತರ ಡಿಪ್ಲೊಮಾ ಮಾಡಿದ್ದೀನಿ, ಡಿಪ್ಲೊಮಾ ಮಾಡಿ ಮಧುಗಿರಿಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಅದಾದ ನಂತರ ಇಂಜಿನಿಯರಿಂಗ್ ಮಾಡಿದ್ದು BE ಮೆಕ್ಯಾನಿಕಲ್ ಬೆಂಗಳೂರು SIIT ಕಾಲೇಜಲ್ಲಿ. ಓಕೆ. ಇಷ್ಟು ನನ್ನ ಒಂದು ಏನಂತಾರೆ ಜೀವನ, ಬಾಲ್ಯದ ಜೀವನ. ಓಕೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂದರೆ ಓದೋದೇ ತುಂಬ ಇರುತ್ತೆ, ಅದಕ್ಕೆ ಟೈಮ್ ಕೊಡೋಕ್ಕೆ ಆಗ್ತಿರಲ್ಲ. ಬಟ್ ಬರವಣಿಗೆ ಅನ್ನೋದು ಇಂಜಿನಿಯರ್ ಓದಬೇಕಾದ್ರೆ ಯಾಕೆ ಬಂತು ಅನ್ನೋದು ಇಲ್ಲಿ ನಮಗೆ ಡೌಟ್ ಬರ್ತಾ ಇರೋದು. ಇಲ್ಲ, ಇಂಜಿನಿಯರಿಂಗ್ ಓದಬೇಕಾದ್ರೆ ಬರವಣಿಗೆ ಬಂದಿರತಕ್ಕಂಥದ್ದಲ್ಲ. ಓಕೆ. ನಾನು ಚಿಕ್ಕಂದಿನಿಂದಲೂ ಒಂದು ನ್ಯೂಸ್ ಚಾನಲ್, ನನಗೆ ಹವ್ಯಾಸ ನ್ಯೂಸ್ ಚಾನಲ್ ನೋಡೋದು ಅಂದರೆ ನನಗೆ ಹವ್ಯಾಸ. ಏನು ನಡೀತಾ ಇದೆ ಸಮಾಜದಲ್ಲಿ, ಏನು ಘಟನೆಗಳು ಆಗ್ತಾ ಇದೆ, ಪ್ರತಿದಿನ ಏನು ಆಗ್ತಾ ಇದೆ ಅನ್ನೋದನ್ನ ಅದು ತಿಳ್ಕೊಳ್ಳೋದೇ ನನ್ನ ಒಂದು ಹವ್ಯಾಸ ಆಗಿತ್ತು. ಓಕೆ. ಅದು ಹಾಗೆ ಬಂದು ಬಂದು ಬೆಳೀತಾ ಬೆಳೀತಾ ಹೇಗಾಗ್ಬಿಡ್ತು ಅಂತಂದರೆ, ಸಮಾಜದ ಬಗ್ಗೆ ಕಾಳಜಿ ಒಲವು ಮೂಡ್ತಾ ಹೋಯಿತು ನನಗೆ. ಇವತ್ತಿನ ಸಮಾಜದಲ್ಲಿ ಏನು ತೊಂದರೆಗಳಾಗ್ತಾ ಇದೆ, ಯಾಕೆ ಹಿಂಗೆ, ಈ ಪ್ರಶ್ನೆಗಳು ನನಗೆ ಕಾಡ್ತಾ ಬಂದವು. ಕಾಡ್ತಾ ಬಂದಾಗ ನನಗನ್ಸಿದ್ದು, ಇವತ್ತಿನ ಯೂತ್ಸ್ ಬಗ್ಗೆ ಇರ್ಬೋದು ಅಥವಾ ಪೇರೆಂಟ್ಸ್ ಬಗ್ಗೆ ಇರ್ಬೋದು, ಪ್ರತಿಯೊಂದು ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ನಮ್ಮ ಸಮಾಜ ಹಿಂಗಿದೆ, ಅದಕ್ಕೆ ನಾನು ಕೌನ್ಸಿಲಿಂಗ್ ಮಾಡ್ತಾ ಹೋದೆ. ನನಗೆ ಗೊತ್ತಿಲ್ಲದೆ ನನ್ನಲ್ಲಿರೋವಂಥ ಒಂದು ಶಕ್ತಿ, ಅದು ಪೇರೆಂಟ್ಸಿಗೆ ಮಾರ್ಗದರ್ಶನ ಕೊಡೋದಿರ್ಬೋದು, ಸ್ಟೂಡೆಂಟ್ಸಿಗೆ ಮೋಟಿವೇಶನಲ್ ಸ್ಪೀಚ್ ಕೊಡೋದಿರ್ಬೋದು, ಅದು ನನಗೆ ಗೊತ್ತಿಲ್ಲದಂಗೆ ಬಂದಂಥ ಒಂದು ಹವ್ಯಾಸ. ಓಕೆ. ಆ ಹವ್ಯಾಸನ ನನ್ನ ಸ್ನೇಹಿತರೊಬ್ಬರು ಗುರುತಿಸಿ ನನಗೆ ಒಂದು ಸಜೆಷನ್ ಕೊಟ್ಟಿದ್ದೆ, ಇದನ್ನ ಒಂದು ಪುಸ್ತಕದ ರೂಪಕ್ಕೆ ಹೊರತನ್ನಿ, ತುಂಬ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ ಅಂತ. ಅವರ ಒಂದು ಸಜೆಷನ್ ನನಗೂ ಸರಿ ಅನ್ನಿಸ್ತು. ಆಗ ತಕ್ಷಣ ಮೂಡಿದ್ದ ಒಂದು ಬುಕ್ಕೆ, ನಮ್ಮಲ್ಲೇ ತಪ್ಪಿರುವಾಗ ಪ್ರಶ್ನಿಸುವುದು ಯಾರನ್ನು, ಜೀವನದಲ್ಲಿ ಎಲ್ಲ ನಮ್ಮದೇ ತಪ್ಪು, ಖಂಡಿತ ಸರ್, ಯಾರನ್ನು ಪ್ರಶ್ನೆ ಮಾಡ್ತೀರಾ ಅಂತ ಒಂದು ಕಾನ್ಸೆಪ್ಟ್ ತಗೊಂಡು ಮಾಡಿದ್ದಂತ ಒಂದು ಬುಕ್ ನಮ್ಮಲ್ಲೇ ತಪ್ಪಿರುವಾಗ. ಸೊ ಇದನ್ನ ಸಮಾಜದ ಆಗು ಹೋಗುಗಳ ಬಗ್ಗೆ, ಸಮಾಜದಲ್ಲಿ ಏನೇನು ತಪ್ಪು ನಡೀತಾ ಇದೆ ಅದ್ರ ಬಗ್ಗೆ ಒಂದು ಬುಕ್ನ ಬರೀತೀರಾ. ಈ ಬುಕ್ಕಲ್ಲಿ ಈಗ ಓದೋಕೆ ಹಲವಾರು ಗಣ್ಯರ ಹತ್ರ ಹೋಗ್ತೀರಾ, ಪೊಲೀಸ್ ಅವ್ರ ಹತ್ರ ಹೋಗ್ತೀರಾ, ಅಥವಾ ಸಾಹಿತಿಗಳ ಹತ್ರ ಹೋಗ್ತೀರಾ, ಕವಿಗಳ ಹತ್ರ ಹೋಗ್ತೀರಾ, ಆ ಬುಕ್ನ ನೀವು ಅವ್ರಿಗೆ ಕೊಟ್ಟಾಗ ಏನಂತ ಅಲ್ಲಿಂದ ಬರುತ್ತೆ ನಿಮಗೆ? ಮೊದಲನೇದಾಗಿ ಅಂಥ ಗಣ್ಯ ವ್ಯಕ್ತಿಗಳನ್ನೆಲ್ಲ ನಾವು ಮೀಟ್ ಮಾಡಿದಾಗ ಆಗೋ ಖುಷಿನೇ ಬೇರೆ. ಖಂಡಿತ. ಒಂದು. ಎರಡನೇದಾಗಿ ಅವರಿಗೆ ನಾನು ತಗೊಂಡೋಗಿ ಬುಕ್ಕು ಒಂದು ಅರ್ಪಿಸಿದಾಗ ಅವರು ಫಸ್ಟು ಎಷ್ಟು ವಯಸ್ಸು ಅಂತ ಕೇಳ್ತಾರೆ. ಖಂಡಿತ. ಹೇಗೆ ಅಂತಂದರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಬುಕ್ಕು ಬರೆಯೋದು ಅಂದರೆ ತಮಾಷೆ ಅಲ್ಲ, ಅದನ್ನು ನೀವು ಬರೆದಿದ್ದೀರಾ ಅಂತ ಅಂದ್ಬಿಟ್ಟು ಅದು ನಾನು ಅವಾಗ ಹೇಳೋದವ್ರಿಗೊಂದೆ, ನೀವು ಓದಿ ಸರ್, ಓದಿ, ಇದರಲ್ಲಿರೋಂಥ ವಿಷಯ ಏನಿದೆ ಸಮಾಜಕ್ಕೆ ಉಪಯೋಗ ಆಗುತ್ತಾ ಆಗಲ್ವಾ ಅಂತ. ಅವರಿಂದ ಬಂದಂಥ ಒಂದು ಏನಿದೆ ಆ ಮಾತುಗಳು, ಅದು ನನಗಿನ್ನೂ ಮತ್ತಷ್ಟು ಮಾಡುವಂಥ ಒಂದು ಹುರುಪು ಕೊಡ್ತಾ ಇದೆ, ಒಂದು ಉತ್ತೇಜನ ಕೊಡ್ತಾ ಇದೆ. ಖಂಡಿತವಾಗ್ಲೂ ಮತ್ತಷ್ಟು ಬುಕ್ಗಳು ಬಂದೇ ಬರುತ್ತೆ, ನಾನು ಅದನ್ನು ತಲುಪಿಸೋ ವ್ಯವಸ್ಥೆ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಕೊಡ್ತೀನಿ. ಓಕೆ. ನಾನು ಪರ್ಸ್ನಲಾಗಿ ಇವ್ರ ಬುಕ್ನ ಓದಿದ್ದೀನಿ, ಬಟ್ ಇದರಲ್ಲಿ ನನಗೆ ತುಂಬ ಖುಷಿಯಾಗೋದೇನೆಂದರೆ,
ಮಕ್ಕಳು ಬಗ್ಗೆ ಬರೆದಿದ್ದಾರೆ. ಮಕ್ಕಳು ದೇಶಪ್ರೇಮ ಆಗಿರ್ಬೋದು, ಮಕ್ಕಳು ಶಿಸ್ತಿನ ಬಗ್ಗೆ ಆಗಿರ್ಬೋದು, ಪ್ರೇರೆಂಟ್ ಬಗ್ಗೆ ಆಗಿರ್ಬೋದು, ಪ್ರೇರೆಂಟ್ಗೂ ಮಕ್ಕಳಿಗೂ ಇರುವಂಥ ಕಾಂಬಿನೇಷನ್ ಬಗ್ಗೆ ಆಗಿರ್ಬೋದು. ತುಂಬ ಚೆನ್ನಾಗಿದೆ ಬುಕ್ಕು, ನಾನು ಕೂಡ ರೀಡ್ ಮಾಡಿದ್ದೀನಿ. ಸೊ ಸರ್, ಇವಾಗ ಯಾವ ರೀತಿ ಅಂದರೆ ಮಕ್ಕಳು ದೇಶಪ್ರೇಮ ಹುಟ್ಟಿಸ್ಕೊಳ್ಳೋದಾಗಲಿ ಅಥವಾ ಪ್ರೇರೆಂಟ್ಗಳು ಅವ್ರಿಗೆ ದೇಶಪ್ರೇಮವನ್ನು ಹುಟ್ಟಿಸೋದಾಗಿರಲಿ, ಇಲ್ಲಿ ದೇಶಪ್ರೇಮ ಅನ್ನೋದು ನಿಮಗೆ ಥಾಟ್ ಹೆಂಗೆ ಬಂತು? ಎಲ್ಲದಕ್ಕಿಂತ ಮೊದಲು ನಾವು ಭಾರತದ ಪ್ರಜೆ. ಖಂಡಿತ ಸರ್, ಪ್ರತಿಯೊಬ್ಬರು ನಾವು ಭಾರತದಲ್ಲಿ ಹುಟ್ಟಿದ್ದೀವಿ. ಆಮೇಲೆ ನಾವು ಯಾವ ವೃತ್ತಿ, ಇವತ್ತು ನೀವು ಹೇಳಿದ್ರಿ ಮೆಕ್ಯಾನಿಕಲ್ ಇಂಜಿನಿಯರ್ ಅಂತ, ಅದು ನಮ್ಮ ವೃತ್ತಿ. ಖಂಡಿತ, ಅದೇ ಥರ ಎಲ್ರಿಗೂ ಪ್ರವೃತ್ತಿ ಅನ್ನೋದು ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಈಗ ಒಬ್ಬ ಭಾರತದ ಪ್ರಜೆ ಆಗಿದ್ದಾನೆ ಅಂತ ಅಂದರೆ ಅದು ಕರ್ನಾಟಕ ಆಗಿರಲಿ, ಆಂಧ್ರ ಪ್ರದೇಶ ಆಗಿರಲಿ, ಮತ್ತೊಂದು ರಾಜ್ಯ ಆಗಿರಲಿ, ಅವ್ರಿಗೆ ಅವ್ರದೇ ಆದಂಥ ನಮ್ಮದೇ ಆದಂಥ ಒಂದು ಜವಾಬ್ದಾರಿಗಳು ಇರ್ತವೆ. ಖಂಡಿತ ಇರುತ್ತೆ ಸರ್. ಕೆಲವೊಂದು ಆ ಜವಾಬ್ದಾರಿಗಳು ಫಂಡಮೆಂಟಲ್ ರೈಟ್ಸ್, ಫಂಡಮೆಂಟಲ್ ಡ್ಯೂಟೀಸ್ ಅಂತ ಹೇಗೆ ಕರಿತಿರೋ ಹಾಗೆ ಫಂಡಮೆಂಟಲ್ ನಮ್ಮ ಒಂದು ಏನಿದೆ ಕರ್ತವ್ಯಗಳು ಇರ್ತವೆ. ಖಂಡಿತ, ಅದು ಅದರಲ್ಲಿ ದೇಶಪ್ರೇಮ ಕೂಡ ಒಂದು. ಅದೇ ಫಸ್ಟ್ ಪಾಯಿಂಟ್. ನಮಗೆ ಎಷ್ಟೋ ಮಕ್ಕಳಲ್ಲಿ ಏನಾಗಿದೆ, ದೇಶಪ್ರೇಮ ಇಲ್ಲ. ಪ್ರೈಮ್ ಮಿನಿಸ್ಟರ್ ಯಾರು ಅನ್ನೋದೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಖಂಡಿತ ಸರ್, ಇವತ್ತೇನೋ ಸೋಷಿಯಲ್ ಮೀಡಿಯಾ ಇದೆ, ಹಾಗಾಗಿ ಎಲ್ರಿಗೂ ಗೊತ್ತಾಗುತ್ತೆ ಮೋದಿ ಅಂತ ಎಲ್ಲರೂ. ಬಟ್ ಒಂದಾನೊಂದು ಟೈಮಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಅನ್ನೋದೇ ಗೊತ್ತಿರಲಿಲ್ಲ. ಯಾರು ಅವರಿಗೆ ದೇಶಪ್ರೇಮ ಹುಟ್ಟಾಕೋರು ಯಾರು? ಮೊದಲನೇದಾಗಿ ಕ್ವಶನ್, ಯಾರು ಹುಟ್ಟಾಕ್ಬೇಕು? ಅದು ಹುಟ್ಟಾಕುವಂಥದ್ದ ಅಥವಾ ನಮ್ಮಲ್ಲೇ ಬರೋ ಅಂಥದ್ದ? ಒಂದು ಈ ಪುಸ್ತಕದಲ್ಲಿ ಅದೊಂದು ಕಾನ್ಸೆಪ್ಟ್ ಬರುತ್ತೆ, ಒಂದು ಚಿಕ್ಕದಾಗಿ ಒಂದೆರಡು ಪೇಜ್ ನೀವು ಹೇಳಿದ ದೇಶಪ್ರೇಮ. ಆ ದೇಶಪ್ರೇಮ ಇರೋದ್ರಿಂದ ಮಕ್ಕಳಿಗೆ ಸ್ವತಃ ಅವರಲ್ಲಿ ಏನೇನು ಬದಲಾವಣೆಗಳಾಗುತ್ತೆ, ಅವರಲ್ಲಿ ಏನೇನು ಕ್ವಾಲಿಟೀಸ್ ಬರುತ್ತೆ ಅನ್ನೋದನ್ನ ಈ ಬುಕ್ಕಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಪ್ರತಿಯೊಬ್ಬರಲ್ಲೂ ಇರಬೇಕಾದಂಥ ಒಂದು ಕರ್ತವ್ಯ ಅದು, ಮಸ್ಟ್ ಇರಬೇಕದು. ಓಕೆ, ಸೊ ಅದನ್ನು ಒಂದು ತಿಳಿಸೋ ಅಂತ ಒಂದು ಪ್ರಯತ್ನ ಮಾಡಿದ್ದೀನಿ. ಖಂಡಿತ, ಇದ್ರ ಬಗ್ಗೆ ಬುಕ್ ಬಗ್ಗೆ ಮಾತಾಡೋದು ತುಂಬಾನೇ ಇದೆ. ಸೊ ಮುಂದಿನ ಭಾಗದಲ್ಲಿ ಸರ್, ನೀವು ಮೋಟಿವೇಶನ್ ಸ್ಪೀಚ್ ಮಾಡಿದ್ದೀರಾ, ಇದ್ರ ಬಗ್ಗೆ ಮಾತಾಡೋಣ. ಒಂದು ಪುಟ್ಟ ಬ್ರೇಕ್ ಇದೆ, ಬ್ರೇಕ್ ಆದ್ಮೇಲೆ ನಿಮ್ಮನ್ನು ಮಾತಾಡಿಸ್ತೇನೆ. ವೀಕ್ಷಕರೇ, ಒಂದು ಪುಟ್ಟ ಬ್ರೇಕ್, ಬ್ರೇಕ್ ಆದ್ಮೇಲೆ ಇನ್ನು ವಿಶೇಷ ಮಾಹಿತಿನ ತಿಳ್ಕೊಳ್ಳೋಣ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಸೊ ಸರ್, ಹೇಳ್ತಾ ಇದ್ರಿ ನೀವು, ನಾನು ಕೇಳ್ಪಟ್ಟಿದ್ದೀನಿ ಯೂತ್ಸ್ಗೆ ಮೋಟಿವೇಶನ್ ಮಾಡ್ತಾ ಇರ್ತೀರಾ ಅಂದ್ಬಿಟ್ಟು. ಮತ್ತೆ ನೀವು ಈಗ ಒಂದು ಪಾಯಿಂಟ್ ಹೇಳಿದ್ರೆ ನನಗೆ ತುಂಬಾನೇ ಲೈಕ್ ಆಯಿತು. ಹೀಗೇನೆ ಯೂತ್ಸ್ಗೆ ಅಥವಾ ಕಾಲೇಜ್ಗೆ ಹೋಗ್ತಿರೋ ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ಅಂತ ಟಾಪಿಕ್ ಬಂದಾಗ ಸುಮ್ಮನೆ ಒಂಥರ ಮುಖ ಎಕ್ಸ್ಪ್ರೆಷನ್ ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ದೇಶ ಅಂತ ಬಂದಾಗ, ಸೊ ನಮಗೂ ದೊಡ್ಡ ದೇಶ ಪ್ರೇಮ ಏನಿಲ್ಲ, ಬಟ್ ದೇಶ ಅಂತ ಬಂದಾಗ ಅಲ್ಲಿ ಸ್ಪಂದಿಸೋದು ನಮ್ಮ ಎಕ್ಸ್ಪ್ರೆಷನ್ ಇರುತ್ತಲ್ಲ, ತುಂಬ ದೇಶಕ್ಕೆ ಕೊಡುವಂಥ ಗೌರವ ಅಂತ ನನಗನ್ಸುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ, ದೇಶ ಪ್ರೇಮ ಮತ್ತು ಮೋಟಿವೇಶನ್ ಮಾಡ್ತಾ ಇರ್ತೀರಾ, ಸೊ ಇವಾಗ ಈ ಥರ ಅಲ್ಲಿ ಅನುಭವ ಹೇಗಿತ್ತು? ಸರ್, ಒಂದು ನೀವು ದೇಶಪ್ರೇಮ ಅನ್ನೋದಕ್ಕೆ ನಾನೊಂದು ಆ್ಯಡ್ ಮಾಡ್ತೀನಿ. ಇಂಡಿಯಾ ಈಸ್ ಸ್ಟಿಲ್ ಡೆವಲಪಿಂಗ್ ಕಂಟ್ರಿ, ನಾವು ಡೆವಲಪ್ಡ್ ಆಗಿಲ್ಲ, ಇನ್ನೂ ಡೆವಲಪಿಂಗ್ ಕಂಟ್ರಿ ಆಗಿದ್ದೀವಿ. ಇದಕ್ಕೆ ನನಗೆ ಅನಿಸಿದ ಮಟ್ಟಿಗೆ ಏನಕ್ಕೆ ನಾವು ಇನ್ನೂ ಡೆವಲಪಿಂಗ್ ಕಂಟ್ರಿ ಆಗಿದ್ದೀವಿ ಅಂತಂದರೆ, ಇವತ್ತಿನ ಯೂತ್ಸ್ ಏನಿದ್ದೀವಿ, ಓಕೆ, ಅವರು ಮಾಡ್ತಾ ಇರೋ ಕೆಲಸಕ್ಕೂ ಅವ್ರಿಗಿರೋ ಇಂಟ್ರೆಸ್ಟ್ಗೂ ಅವ್ರಿಗಿರೋ ಪ್ಯಾಷನ್ಗೂ ಸಂಬಂಧ ಇಲ್ಲ. ಕರೆಕ್ಟ್. ಈಗ ಒಬ್ಬ ಹುಡುಗನಿಗೆ ಪೇಂಟಿಂಗ್ ಮಾಡೋದ್ರಲ್ಲಿ ಆಸಕ್ತಿ ಇದೆ, ಪೇಂಟಿಂಗ್ ಮಾಡೋದ್ರಲ್ಲಿ ಅವನೊಬ್ಬ ಉತ್ತಮ ಸಾಧಕ ಆಗ್ತಾನೆ ಅಂತ ಇದ್ರೂ ಕೂಡ ಅದಕ್ಕೆ ಮಾಡೋ ಅವಕಾಶ ಸಿಗ್ತಾ ಇಲ್ಲ, ಅದನ್ನ ಬಿಟ್ಟು ಬೇರೆ ಇನ್ನೇನೋ ಮಾಡ್ತಾ ಇರೋದು. ಖಂಡಿತ. ನಮ್ಮ ಇಂಡಿಯಾದಲ್ಲಿ ಹೇಗಾಗಿದೆ ಅಂದರೆ, ಒಬ್ಬ ಯೂತ್ಸ್ ಯಾರೇ ಒಬ್ಬ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಬಂದು ಅಂಥವ್ರು ಆ ಡಿಗ್ರಿ ಏನಿದೆ ಅದಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಮಾತ್ರ ಹೋಗ್ತಿದ್ದಾರೆ ಹೊರತು, ಚಿಕ್ಕಂದಿನಿಂದ ಬಂದಿದ್ದ ಅಭ್ಯಾಸ ಆಗಿರ್ಬೋದು, ಆ ಪ್ಯಾಷನ್ ಆಗಿರ್ಬೋದು, ಆ ಇಂಟ್ರೆಸ್ಟ್ ಯಾವುದ್ರಲ್ಲಿದೆ, ನನ್ನ ಸ್ಟ್ರೆಂತ್ ಯಾವುದ್ರಲ್ಲಿದೆ ಅಂತ ಹೋಗ್ತಾ ಇಲ್ಲ. ಹಾಗೇನಾದ್ರೂ ಹೋಗಿದ್ದೆ ಆದಲ್ಲಿ ನಮ್ಮ ಭಾರತ ನಂಬರ್ ಒನ್ ಆಗಿದ್ರಾಗ ಎರಡು ಮಾತಿಲ್ಲ. ಖಂಡಿತ, ನಂಬರ್ ಒನ್ ಆಗಿದ್ರಾಗ ಎರಡು ಮಾತಿಲ್ಲ. ನಮ್ಮ ಫ್ಯಾಷನ್ ನಾವು ಅಳವಡಿಸ್ಕೊಂಡಾಗ ಮಾತ್ರ ಒಂದು ಡೆವಲಪ್ ಆಗ್ತೀವಿ. ಹೌದು ಹೌದು, ಯಾಕೆ ಅಂತಂದ್ರೆ ಎಲ್ರಿಗೂ ಅವ್ರವ್ರದೇ ಆದಂತ ಒಂದು ಸ್ಟ್ರೆಂತ್ ಇರುತ್ತೆ. ಖಂಡಿತ, ಪ್ರತಿಯೊಬ್ಬರಲ್ಲೂ ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಓಕೆ, ಈಗ ನಾವು ದೇಶಕ್ಕೆ ನಾವು ನಮ್ಮ ದೇಶ ಕಾಯ್ತಿರೋ ಸೈನಿಕರಿದ್ದಾರೆ, ನಮಗೆ ಅನ್ನ ಕೊಡ್ತಿರೋ ರೈತರಿದ್ದಾರೆ, ಇವರೆಲ್ಲ ಮಾಡ್ತಾ ಇರೋದು ದೇಶ ಸೇವೆ. ಅದು ಅದೇ ಥರ ಇವತ್ತಿನ ಪ್ರತಿಯೊಬ್ಬರು, ಇವಾಗ ಬಸ್ ಕಂಡಕ್ಟ್ರು ಅವರು ಸಂಬಳ, ಅವ್ರು ಮಾಡೋ ಕೆಲ್ಸಕ್ಕೆ ತಕ್ಕನಾಗೆ ಸಂಬಳ ತಗೋತಾ ಇದ್ದಾರೆ, ಆದರೆ ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಅವರು ಒಬ್ಬ ಆಟೋ ಡ್ರೈವರು ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ, ಒಬ್ಬ ಡಾಕ್ಟ್ರು ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಸೊ ಹೀಗೆ ಪ್ರತಿಯೊಬ್ಬರು ಅವ್ರು ಮಾಡೋ ವೃತ್ತಿಲಿ ನಾನು ಏನು ಸಮಾಜಕ್ಕೆ ಕೊಡ್ತಿದ್ದೀನಿ ಅನ್ನೋದು ಕೂಡ ಸ್ವಲ್ಪ ಯೋಚನೆ ಮಾಡಬೇಕಾಗಿರೋ ಅಂಥ ಒಂದು ಸಂಗತಿ. ಖಂಡಿತ ಸರ್,
ನಾನು ನನ್ನ ಸಂಬಳ ತಗೋತಾ ಇದ್ದೀನಿ, ನನ್ನ ಜೀವನ ಮಾಡ್ತಾ ಇದ್ದೀನಿ, ಸರಿ, ಅದೇ ಥರ ಸಮಾಜಕ್ಕೆ ನಾನು ಏನು ಕೊಡ್ತಾ ಇದ್ದೀನಿ? ನಾವು ಮಾಡೋ ಕೆಲಸದಲ್ಲಿ ಅದರಲ್ಲಿ ಸಮಾಜ ಸೇವೆ ಇರಬೇಕು ಅಂತ ನೀವು ಹೇಳ್ತಾ ಇದ್ದೀರಿ. ಹೌದು, ಖಂಡಿತ ಇರಬೇಕು. ಖಂಡಿತ, ಅದು ಯಾವ ಸೇವೆ ಆಗಿರ್ಬೋದು, ಯಾವುದೇ ಸೇವೆ ಆಗಿರ್ಬೋದು. ಹೌದು, ಅವ್ರೀಗ ಸ್ಟೂಡೆಂಟ್ಗಳು ಓದ್ತಾ ಇದ್ದಾರೆ ಅಂದರೆ ಅವ್ರು ಓದ್ತಾ ಇರೋದು ಒಂದು ಸಮಾಜ ಸೇವೆಗಾಗೇನೇ, ಅವ್ರು ಮಾಡೋ ಕರ್ತವ್ಯನೂ ಸಮಾಜ. ಅದನ್ನು ಫಸ್ಟು ನಾವು ಅಳವಡಿಸ್ಕೋಬೇಕು. ಈಗ ನಾವು ಎಲ್ಲೋ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ ಅಂದಾಗ ಅದನ್ನ ಒತ್ತಾಯ ಮಾಡಬೇಕು, ಕನ್ನಡ ರಾಜ್ಯೋತ್ಸವ ಮಾಡಬೇಕು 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 ಅಂತ ಹೇಳಬೇಕು. ಮಾಡಲೇಬೇಕು ಅಂತ ಯಾರೂ ಕೂಡ ಇದು ಮಾಡೋಲ್ಲ. ಕೆಲವರು ಪ್ರೇಮಿಗಳು ಇರ್ತಾರೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಕನ್ನಡಕ್ಕೆ ಕನ್ನಡ ಪ್ರೇಮ ನೋಡ್ಕೊಂಡಿರೋರು, ದೇಶ ಪ್ರೇಮ ಉಟ್ಕೊಂಡಿರೋರು ಸಾಕಷ್ಟು ಜನ ಇದ್ದಾರೆ. ಬಟ್ ಕೆಲವೊಬ್ಬರು, ಕೆಲವೊಬ್ಬರಲ್ಲ, 50% ಪೀಪಲ್ಸ್ ಏನು ಮಾಡ್ತಾರೆ, ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿಬಿಟ್ಟು ತಮ್ಮ ದೇಶ ಪ್ರೇಮ, ತಮ್ಮ ದೇಶ ಪ್ರೇಮಕ್ಕಿಂತ ಹೆಚ್ಚಾಗಿ ತಂದೆ ತಾಯಿ ಪ್ರೇಮ ಎಲ್ಲದನ್ನು ಕಳ್ಕೊತಾ ಬರ್ತಾ ಇರ್ತಾರೆ. ಅದರಲ್ಲಿ ಎಲ್ಲ ಕಾಮನ್ನಾಗಿ ಸೋಷಿಯಲ್ ಮೀಡಿಯಾ ನಾವು ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡಿ, ಅದು ಅತಿ ಮೀರಿ ಹೋದಾಗ ದೇಶ ಪ್ರೇಮ ಇದಾಗುತ್ತೆ. ಅದ್ರ ಬಗ್ಗೆ ಏನು ಹೇಳೋಕ್ಕೆ ಸರ್? ಈಗ ನೀವು ಮೊನ್ನೆ ಹೇಳಿದ್ರೆ, ಇವಾಗ ಹೇಳಿದ್ರೆ, ಮೊನ್ನೆ ಒಂದು ಘಟನೆ ಆಯಿತು, ಒಂದು ಸ್ಪೀಚಲ್ಲಿ ಕೊಟ್ಟಿದ್ದೆ, ಅದು ನಿಮಗೂ ಗೊತ್ತಿರುತ್ತೆ. ನೋಡಿದೆ ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ, ಏರಿಯಾ ಹೆಸರು ಬೇಡ, ಆ ಏರಿಯಾದಲ್ಲಿ ಒಂದು ಹೆಣ್ಮಗಳು ತಾಯಿ ಟಿಕ್ಟಾಕ್ ಆಡೋದಕ್ಕೆ ಮೊಬೈಲ್ ಕೊಡಲಿಲ್ಲ ಅಂತಂದ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಎಸ್ ಸರ್. ಅದೇ ಥರ ಬೆಂಗಳೂರಲ್ಲಿ ಒಂದು ದೊಡ್ಡ ಕಾಲೇಜಲ್ಲಿ, ಕಾಲೇಜ್ ಹೆಸರು ಬೇಡ, ಆ ಕಾಲೇಜಲ್ಲಿ ಟಾಪರ್, ಶೀ ಈಸ್ ಎ ಟಾಪರ್, ಆ ಹುಡುಗಿ ಇಡೀ ಕಾಲೇಜ್ಗೆ ಟಾಪರ್, ತನ್ನ ಫ್ರೆಂಡು ಹೊರಗಡೆ ಸುತ್ತಾಡೋಕೆ ಕರ್ಕೊಂಡು ಹೋಗಲಿಲ್ಲ ಅಂತ ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೋತಾರೆ. ಓಕೆ, ಅಂದರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ದೇಶ? ನಾವು ಯೂತ್ಸ್ ಆದವ್ರು ನಾವು ಎಲ್ಲಿ ಹೋಗ್ತಾ ಇದ್ದೀವಿ? ಒಂದು ಸಲ ಯೋಚನೆ ಮಾಡಬೇಕಾಗಿರೋಂಥ ಒಂದು ವಿಷಯ ಇದು. ಓಕೆ, ಮಾರ್ಕ್ಸ್ ತೆಗಿತಾ ಇದ್ದಾರೆ ಎಲ್ಲ ಸರಿ, ಆದರೆ ಗಟ್ಟಿತನ ಇಲ್ಲ. ಸೋಲನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋ ಗಟ್ಟಿತನ ಇಲ್ಲ, ಆ ಛಲ ಇಲ್ಲ. ಎರಡು ದಿನ ಇವಾಗ ನಾನು ಮೋಟಿವೇಶ್ನಲ್ ಸ್ಪೀಚ್ ಕೊಟ್ಟಾಗ ಅಲ್ಲಿಂದ ಆಚೆ ಹೋಗೋವರೆಗೂ ಎಷ್ಟೋ ಜನಕ್ಕಿರುತ್ತೆ, ಮನೆಗೆ ಹೋಗೋವರೆಗೂ ಮತ್ತಿನ್ನಷ್ಟು ಜನಕ್ಕಿರುತ್ತೆ. ಅದಾದ ನಂತರ ಮಾರನೇ ದಿನ ಮತ್ತೆ ಅದೇ ರುಟೀನ್, ಅದೇ ಜೀವನ, ಅದೇ ಇದು. ಎಲ್ಲಿ ಕಿಚ್ಚು ಬರುತ್ತೆ ಸರ್? ಒಂದು ಮೋಟಿವೇಶನ್ ಆಗಲಿ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಲಿ, ನನ್ನಂಥವ್ರು ಬಂದು ಹುಟ್ಟಾಕುವಂಥದ್ದಲ್ಲ. ಖಂಡಿತ ಒಂದು ದೇಶ ಪ್ರೇಮ ಅವರಲ್ಲೇ ಬರಬೇಕು. ಖಂಡಿತ ಬರಬೇಕು ಸರ್. ಅದು ಬೇರೆಯವರಿಂದ ಬಂದ್ರೆ ಅದು ದೇಶ ಪ್ರೇಮ ಅನ್ಸ್ಕೊಳಲ್ಲ. ಹೌದು, ಅದು ಒಂದು ತೋರಿಸ್ಕೊಳೋ ದೇಶ ಪ್ರೇಮ ಅನ್ಸುತ್ತೆ, ತೋರಿವಿಕೆ. ಇವೆಲ್ಲ ಬೇಸಿಕ್ ಕಾನ್ಸೆಪ್ಟ್ ಇವು. ದೇಶ ಪ್ರೇಮ ಅವರಲ್ಲೇ ಬರಬೇಕು. ತಂದೆ ತಾಯಿ ಬಗ್ಗೆ ಇರುವಂತ ಕಾಳಜಿ, ಆ ಪ್ರೀತಿ, ಆ ಗೌರವ ಅವರಲ್ಲೇ ಬರಬೇಕಾಗಿರೋದು. ಇನ್ನೊಬ್ರು ಬಂದು ಹೇಳುವಂತ ಅವಶ್ಯಕತೆ ಇಲ್ಲ ಸರ್. ನಮ್ಮ ಜೀವನ ನಾವೇ ನೋಡ್ಕೋಬೇಕು ಸರ್. ಪಾರ್ಟಿ ಅಂತ ವೇಸ್ಟ್ ಮಾಡೋ ಟೈಮ್ನ ತಂದೆ ತಾಯಿಗೆ. ಹೌದು ಹೌದು ಸರ್. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ, ಇವತ್ತಿನ ಯೂತ್ಸ್ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸರ್, ಒಬ್ಬ ಇವತ್ತು ಮ್ಯಾಕ್ಸಿಮಮ್ ಮಿಡಲ್ ಕ್ಲಾಸ್ ಜನ ಇರ್ತಾರೆ ಸರ್. ಬೆಂಗಳೂರಲ್ಲಿ ನೀವು ಬಂದು ನೋಡಿದ್ರೆ ಎಷ್ಟೋ ಜನ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಫ್ಯಾಕ್ಟ್ರಿಗಳ್ಗೆ ಹೋಗ್ತಾರೆ, ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಮಿಡಲ್ ಕ್ಲಾಸ್ ತಂದೆ ಇವತ್ತಿನ ಆ್ಯಾವ್ರೇಜ್ ಲೆಕ್ಕಕ್ಕೆ ಹೋದ್ರು ಒಂದು 10,000-12,000 ರೂಪಾಯಿ ಸಂಬಳ ತೊಗೊತಾರೆ ಒಬ್ಬ ಮಿಡಲ್ ಕ್ಲಾಸ್ ತಂದೆ. ಆ ತಂದೆ ಸಂಬಳ ತೊಗೊಂಡು ತಿಂಗಳೆಲ್ಲ ಕಷ್ಟಪಡ್ತಾನೆ ಸರ್. ತಿಂಗಳೆಲ್ಲ ಒಬ್ಬ ತಂದೆ ತಿಂಗಳೆಲ್ಲ ಕಷ್ಟಪಟ್ಬಿಟ್ಟು ಒಂದಿನ ಸಂಬಳ ಬರುತ್ತೆ ಸರ್. ಸಂಬಳ ತೊಗೊಂಡು ರೋಡಲ್ಲಿ ನಡ್ಕೊಂಡ್ಬರ್ಬೇಕಾದ್ರೆ ನಮ್ಮ ಕಣ್ಗಳಿಗೆ ಏನೇನು ಕಾಡುತ್ತೋ ಅಷ್ಟೂ ತಂದೆಗೂ ಕಾಣುತ್ತೆ. ಮಾಲಾಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಅಥವಾ ಶಾಪಿಂಗ್ ಕಾಂಪ್ಲೆಕ್ಸ್ ಆಗಿರ್ಬೋದು, ಪ್ರತಿಯೊಂದು. ಆದರೆ ಯಾವ ತಂದೆನೂ ಮಕ್ಕಳನ್ನ ಬಿಟ್ಟು ಅಲ್ಲಿಗೆ ಹೋಗಲ್ಲ, ಹೋಟೆಲ್ಗಾಗಲಿ 5-star ಹೋಟ್ಲಿಗೆ ಹೋಗಲ್ಲ. ಕರೆಕ್ಟ್. ಸೀದಾ ಅಷ್ಟು ಸಂಬಳ ತೊಗೊಂಡು ಮನೆಗೆ ಬರ್ತಾರೆ ಸರ್, ಅಷ್ಟು ಸಂಬಳ ತೊಗೊಂಡು. ಆದರೆ ಕಾಲೇಜ್ಗೆ ಹೋಗ್ತಿರೋ ಸ್ಟೂಡೆಂಟ್ಸ್ ಆಗಲಿ ಅಥವಾ ಮತ್ತೊಬ್ಬರು ಯಾರೇ ಆಗಲಿ, ಅವ್ರ ಹತ್ರ ನಾವು ಪಾಕೆಟ್ ಮನಿ ಅಂತ ಇಸ್ಕೋತೀವಿ. ಆ ತೊಗೊಂಡಿದ್ದು ದುಡ್ಡನ್ನ ನಾವೇನು ಮಾಡ್ತೀವಿ, ಕಾಲೇಜ್ಗೆ ಹೋದಾಗ ಫ್ರೆಂಡ್ಸು ಅವರು ಇವರು ಅಂತ ಅಂದ್ಬಿಟ್ಟು 1,000 ರೂಪಾಯಿ ಖರ್ಚು ಮಾಡ್ತೀವಿ, ಮೆಕ್ಟಿ KFC-ಗೆಲ್ಲ ಹೋಗಿ. ಸಂತೋಷ ಸರ್, ಮಾಡಲಿ, ನಂದು ಅಬ್ಜೆಕ್ಷನ್ ಅದಲ್ಲ. ಆದರೆ ಪ್ರತಿ ಸಲ ಪಾರ್ಟಿ ಮಾಡಿದಾಗಲೂ, ಒಂದು ಬರ್ತ್ಡೇ ಪಾರ್ಟಿ ಇರ್ಬೋದು ಅಥವಾ ಕಾಲೇಜಲ್ಲಿ ಇನ್ನೇನೋ ಪಾರ್ಟಿ ಮಾಡಿರ್ಬೋದು, ತಂದೆ ಕೊಡಿಸಿರೋ ದುಡ್ಡನ್ನೇ 1,000 ರೂಪಾಯಿ ಫ್ರೆಂಡ್ಸಿಗೆ ಖರ್ಚು ಮಾಡುವಾಗ ಅದೇ ದುಡ್ಡಲ್ಲಿ ಮನೆಗೆ ಬರ್ತಾ, ಅಪ್ಪ ತಗೋ ನಿಂಗೆ ಇಷ್ಟ ಅಂತ ಒಂದು ಕೇಕ್ ತಂದಿದ್ದೀನಿ, ಅಮ್ಮ ತಗೋ ನಿಂಗೆ ಇಷ್ಟ ಅಂತ ಗೋಬಿ ತಂದಿದ್ದೀನಿ ಅಂತ ಯಾರು ಕೊಡಲ್ಲ. ಎಲ್ಲರೂ ಅಂತ ಹೇಳಲ್ಲ, ಮ್ಯಾಕ್ಸಿಮಮ್ ಹುಡುಗರು ಕೊಡಲ್ಲ ಸರ್. ಒಂದು ಸಲ ಬರಬೇಕಾದ್ರೆ, ಪಾರ್ಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಅದನ್ನು ತಗೊಂಬಂದು ಕೊಟ್ಟರೆ ಅವ್ರ ಕಣ್ಣಲ್ಲಿ ಸಿಗುವಂಥ ಖುಷಿ ಇದೆಯಲ್ಲ ಸರ್, ಎಷ್ಟು ಕೋಟಿ ಕೋಟಿ ಸಿಗಲ್ಲ. ಸೂಪರ್ ಸರ್. ಒಂದು ಸಲ ಪ್ರಯತ್ನ ಮಾಡಲಿ, ಖಂಡಿತ ಬದಲಾಗುತ್ತೆ.
ಈ ಪುಸ್ತಕನ ಇವರು ಬರೆದಿರುವಂಥ ಪುಸ್ತಕ ನೋಡ್ತಾ ಇದ್ರೆ ಈ ಬದಲಾವಣೆ ಸಡನ್ ಆಗುತ್ತೆ ಅಥವಾ ಬೇಗ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ. ನಮ್ಮಲ್ಲೇ ತಪ್ಪಿರುವಾಗ ಅನ್ನೋದು ಪುಸ್ತಕ ಬರೆದಿದ್ದಾರೆ, ತುಂಬ ಖುಷಿಯಾಗುತ್ತೆ ಆ ಪುಸ್ತಕ ಓದ್ತಾ ಇದ್ರೆ. ಅದು ಬದಲಾವಣೆಗೋಸ್ಕರನೇ ಬರೆದಿರೋದು, ತಪ್ಪೇನೇನಿದೆ ಈಗ ಹೇಳಿದ್ರು. ಒಂದು ಎಕ್ಸಾಂಪಲ್ ಕೊಟ್ಟು, ತಂದೆ ತಾಯಿ ಹತ್ರ ಹೋಗ್ಬೇಕಾದ್ರೆ ಎಷ್ಟೋ ಖರ್ಚು ಮಾಡ್ಕೊಂಡು ಆಚೆ ಕಡೆ ಬಂದಿರ್ತೀವಿ, ಒಂದು ಕೇಕೋ ಅಥವಾ ಅವ್ರಿಗೆ ಇಷ್ಟ ಆಗಿದ್ದು ಏನಾದ್ರೂ ಒಂದು ತಂದು ಕೊಟ್ಟರೆ ಅವ್ರಿಗೆ ಆ ಖುಷಿನೇ ಬೇರೆ. ಇನ್ನೂ ಹಲವಾರು ವಿಚಾರಗಳನ್ನ ಮಾತಾಡೋಣ, ಅದಕ್ಕಿಂತ ಒಂದು ಪುಟ್ಟ ಬ್ರೇಕ್ ಬೇಕಾದ್ಮೇಲೆ ಮಾತಾಡೋದು. ವಿರಾಮದ ನಂತರ ಸಾಧಕರಿಗೊಂದು ಸಲಾಂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಸೊ ರಂಜಿತ್ ಜಯರಾಮ್ ಅವರು ಇದ್ದಾರೆ ಸರ್, ನಿಮ್ಮ ಪುಸ್ತಕ ಬಗ್ಗೆ ಮಾತಾಡ್ತಿದ್ರೆ ಏನು ಜನ ನಿಮ್ಮ ಪುಸ್ತಕನ ಓದಬೇಕು? ತುಂಬ ಒಳ್ಳೆ ಪ್ರಶ್ನೆ ಕೇಳಿದೆ. ಓಕೆ ಸರ್, ಒಂದು ನಾವಿನ್ನು ಈಗ ಚಿಗುರ್ತಾ ಇರೋ ಒಂದು ಮೊಳಕೆ, ಒಂದು ಓಕೆ, ತುಂಬ ಜನ ದೊಡ್ಡ ದೊಡ್ಡವರು ಎಂತೆಂಥ ಪುಸ್ತಕಗಳು ಬರೆದಿದ್ದಾರೆ ಆಯಿತಾ, ಅದ್ರ ಮುಂದೆ ನಮ್ಮದು ಏನೂ ಅಲ್ಲ. ಆದರೆ ನಾನು ಏನು ಹೇಳೋಕ್ಕೊಡ್ತೀನಿ, ಇವತ್ತಿನ ರಿಯಾಲಿಟಿ ಸಮಾಜದಲ್ಲಿ ಏನಾಗ್ತಾ ಇದೆ ಸರ್, ಇವತ್ತು ಯೂತ್ಸು ಕನ್ಫ್ಯೂಷನ್ ಲೈಫಲ್ಲಿ ಇದ್ದಾರೆ. ಖಂಡಿತ. ಏನು ಮಾಡಲಿ, ನಾನು ಗೌರ್ಮೆಂಟ್ ಎಕ್ಸಾಮ್ ಬರೀಲ, ನಾನು ಅಪ್ಪನ ಬಿಸ್ನೆಸ್ ನೋಡ್ಕೊಂಡ್ಲ, ಜಾಬಿಗೆ ಹೋಗ್ಲ, ಅಥವಾ ನನ್ನ ಪ್ಯಾಷನ್ ಮೇಲೆ ಹೋಗ್ಲ, ಈ ಕನ್ಫ್ಯೂಷನ್ ಲೈಫಲ್ಲೇ ಅರ್ಧ ಜೀವನ ಕಳೆದೋಗ್ತಾ ಇದೆ. ಖಂಡಿತ. ಇನ್ನೊಂದು ಪೇರೆಂಟ್ಸ್ ಸರ್, ನಾನು ಕಾಲೇಜು ಈ ಸ್ಕೂಲ್ಸ್ಗೆ ಹೋದಾಗ ಪ್ರಿನ್ಸಿಪಾಲ್ಸ್ ಇರ್ಬೋದು ಅಥವಾ ಪೇರೆಂಟ್ಸ್ ನನ್ನ ಹತ್ರ ಬಂದಾಗ ಕೆಲವೊಂದು ಅದೇ ಸೇಮ್ ಕ್ವಶನ್ಸ್, ಸರ್ ಈಗ ಆಗ್ತಾ ಇದೆ ಪ್ರಾಬ್ಲಮ್ ಅಂತ. ಸರ್, ಜೀವನದಲ್ಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ, ಪೇರೆಂಟ್ಸ್ ಆಗಲಿ ಸ್ಟೂಡೆಂಟ್ಸ್ ಆಗಲಿ, ಏನಪ್ಪ ಪ್ರಾಬ್ಲಮ್ಮು, ಎಲ್ಲದರಲ್ಲೂ ನಮ್ಮದೇ ತಪ್ಪಿರುತ್ತೆ ಸರ್. ದಟ್ ಈಸ್ ನಮ್ಮಲ್ಲೇ ತಪ್ಪಿರುವಾಗ ಪ್ರಶ್ನಿಸುವುದು ಯಾರನ್ನು ಸರ್, ಜೀವನದಲ್ಲಿ ನಾವು ಸೋಲ್ತೀವಿ ಸರ್, ಪ್ರತಿಯೊಬ್ಬರು ಒಂದಲ್ಲ ಒಂದು ಸೋರ್ ಕಂಡೇ ಕಾಣ್ತೀವಿ, ಮೋಸ ಹೋಗ್ತೀವಿ. ಖಂಡಿತ. ಪೇರೆಂಟ್ಸ್ ಆದವ್ರ ಮಕ್ಕಳು ಸರಿಗೆ ಬೆಳೀಲಿಲ್ಲ ಅಂತ ಪಾಪ ಕಣ್ಣಾಗ ನೀರು ಹಾಕ್ತಾರೆ, ಸರ್ ನಮ್ಮ ಮಗ ಚೆನ್ನಾಗಿ ಓದ್ತಿಲ್ಲ ಅಂತ. ಆಮೇಲೆ ಇಷ್ಟೆಲ್ಲ ಎಲ್ಲದಕ್ಕೂ ಯಾರು ಕಾರಣ ಸರ್? ಒಂದು ಉದಾಹರಣೆ ಕೊಡ್ತೀನಿ ಸರ್. ಸರ್, ಫ್ರೆಂಡ್ಸ್ ಮಾಡ್ಕೊಳ್ಳಿ ಅಂತ ಯಾರೂ ಬಂದು ನಮ್ಗೆ ಹೇಳಲ್ಲ ಸರ್, ನೀವು ಫ್ರೆಂಡ್ಸ್ ಮಾಡ್ಕೊಳ್ಳಿ ಅಂತ. ಸರ್, ನಾವೇ ಮಾಡ್ಕೊಳ್ಳೋದು ಸರ್ ಫ್ರೆಂಡ್ಸ್ನ. ಅದೇ ಥರ ಫ್ರೆಂಡ್ಸ್ ದೂರ ಹೋದಾಗ ನಾವು ಬ್ಲೇಮ್ಸ್ ಮಾಡೋದೇನಕ್ಕೆ? ಚೆನ್ನಾಗಿದ್ದಾಗ ನಾವು ಚೆನ್ನಾಗಿದ್ದೀವಿ ಅಂತಂದಾಗ ದೂರ ಹೋದಾಗ ಬ್ಲೇಮ್ಸ್ ಮಾಡೋದೇನಕ್ಕೆ? ನಮ್ಮಲ್ಲಿ ಏನೋ ತಪ್ಪಿರುತ್ತೆ, ತಿತ್ಕೋಬೇಕಾಗುತ್ತೆ. ನಾವು ಏನಕ್ಕೋ ಸೋಲ್ತೀವಿ, ಏನಕ್ಕೆ ಸೋಲ್ತಾ ಇದ್ದೀವಿ, ಎಲ್ಲಿ ಎಡುತ್ತಾ ಇದ್ದೀವಿ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಅದನ್ನು ತಿತ್ಕೊಂಡಾಗ ನಮಗೆ ಸಕ್ಸಸ್ ಹತ್ರ ಆಗುತ್ತೆ. ಆ ಸಕ್ಸಸ್ ಅನ್ನೋದು ಬರಬೇಕು ಅಂದರೆ ಮೊದಲು ನಮ್ಮನ್ನು ನಾವು ಅರ್ತ್ಕೊಳ್ತಾ ಹೋಗಬೇಕು, ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ಎಡುತ್ತಾ ಇದ್ದೀವಿ, ಅದು ಪೇರೆಂಟ್ಸ್ ಆಗಲಿ ಮತ್ತು ಸ್ಟೂಡೆಂಟ್ಸ್ ಆಗಲಿ. ಇನ್ನೊಂದು ಎಜುಕೇಷನ್ ಸರ್, ಇವತ್ತಿನ ಎಜುಕೇಷನ್ ಅನ್ನೋದು ನಾಲ್ಕು ಗೋಡೆ ಮಧ್ಯೆ ಇದೆಯಾ ಅಂದರೆ ಸ್ಕೂಲು ಕಾಲೇಜಲ್ಲಿ ಇದೆಯಾ ಅಥವಾ ನಾಲ್ಕು ಗೋಡೆಯಿಂದ ಆಚೆ ಇದೆಯಾ, ಎಲ್ಲಿದೆ ಒಂದು ನಿಜವಾದ ಶಿಕ್ಷಣ ಅನ್ನೋದನ್ನ ನಾನು ಪುಸ್ತಕದಲ್ಲಿ ಇವತ್ತಿನ ರಿಯಾಲಿಟಿ ತಕ್ಕನಾಗಿ ಹೇಳ್ತಾ ಹೋಗ್ತೀನಿ. ಸೊ ಅದು ಬಂದು ನಿಮಗೆ ಓದ್ತಾ ಇದ್ದರೆ ನಿಮ್ಮ ಜೀವನ ನೀವು ಓದ್ತಾ ಇರ್ತೀರ. ನಿಮ್ಮಲ್ಲಿ ಏನಾದ್ರು ಕನ್ಫ್ಯೂಷನ್ಸ್ ಇದ್ದರೆ, ಜೀವನದಲ್ಲಿ ಏನಾದರೂ ಕ್ಲಾರಿಟಿ ಸಿಗ್ತಿಲ್ಲ, ಏನಪ್ಪ ಮಾಡೋದು ನನ್ನ ಜೀವನದ ಮುಂದಕ್ಕೆ ನಾನು ಏನು ಹೆಜ್ಜೆ ಇಡಬೇಕು ಅಂತ ಇದ್ದರೆ, ಈ ಬುಕ್ ಓದಿದ್ರೆ ನಿಮ್ಮ ತಪ್ಪುಗಳೇ ನಿಮಗೆ ಅರಿವಾಗುತ್ತೆ, ಅದಕ್ಕೆ ಏನು ಮಾಡಬೇಕು ಅನ್ನೋದು ಎಕ್ಸಾಂಪಲ್ ಸಮೇತ ಈ ಬುಕ್ಕಲ್ಲಿ ಬರುತ್ತೆ ಸರ್. ಅದೇ ನಮ್ಮಲ್ಲೇ ತಪ್ಪಿರುವಾಗ ಪ್ರಶ್ನಿಸುವುದು ಯಾರು? ಖಂಡಿತ, ತುಂಬ ಖುಷಿ ಆಗ್ತಿದೆ ಸರ್. ಆ ಪುಸ್ತಕನ ಓದ್ತಾ ಇದ್ರೆ ಅನಿಸುತ್ತೆ, ನಾನು ಕೂಡ ಓದ್ತಾ ಇರ್ಬೇಕಾದ್ರೆ ಅನಿಸಿತು ನನಗೂ ಕೂಡ. ಎಷ್ಟೋ ತಪ್ಪುಗಳು ಅವರು ಬರೆದಿದ್ದಾರೆ, ಈ ಪುಸ್ತಕ ಓದ್ಬೇಕಾದ್ರೆ ಏ ತಪ್ಪು ಮಾಡಿದ್ನಲ್ವಾ ಅನಿಸುತ್ತೆ. ಸೊ ಕೊನೆಯದಾಗಿ, ಕೊನೆ ಮೂಮೆಂಟಲ್ಲಿ ಇದ್ದೀವಿ, ಸಮಾಜಕ್ಕೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಮೊದಲನೇದಾಗಿ ಸಮಾಜ ಅಂತ ಬಂದಾಗ ಪ್ರತಿಯೊಬ್ಬರು ಸೇರ್ಕೋತೀವಿ, ಅದರಲ್ಲಿ ನಮ್ಮ ತಂದೆ ಇರ್ತಾರೆ, ನಮ್ಮ ತಾಯಿ ಇರ್ತಾರೆ ಅಥವಾ ಸ್ನೇಹಿತರಿರ್ತಾರೆ, ಇದೇ ಸಮಾಜ, ಬೇರೆ ಯಾರೋ ಸಮಾಜ ಅಲ್ಲ. ಈ ಸಮಾಜ ಬದಲಾವಣೆ ಆಗಬೇಕು ಅಂತ ಅಂದರೆ ಮೊದಲನೇದಾಗಿ ಸರ್, ನಮ್ಮ ಇಂಡಿಯಾದ್ದು ಮೇನ್ ಸ್ಟ್ರೆಂತ್ ಯೂತ್ಸ್. ಆದರೆ ನಾನು ಆವಾಗಲೇ ಹೇಳ್ದಂಗೆ ಯೂತ್ಸ್ದು ಒಂದು ಆ ಥರ ಪ್ರಾಬ್ಲಮ್ ಆಗ್ತಾ ಇದೆ. ಎರಡನೇದು ಯೂತ್ಸಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ತಪ್ಪಾಗ್ತಾ ಇದೆ ಅಂದರೆ ಸರ್, ಕಾಲೇಜು ಯಾವುದೇ ಡಿಗ್ರಿ ಓದ್ತಿರಲಿ ಅಥವಾ ಪಿ ಯು ಓದ್ತಾ ಇರಲಿ, ಓದಬೇಕಾದ್ರೆ ಮುಂದಾಲೋಚನೆ ಇಲ್ಲ. ಖಂಡಿತ. ನಾನು ಈ ಇಂಜಿನಿಯರಿಂಗ್ ಮುಗಿಸ್ತೀನಿ ಅಥವಾ ಬಿ ಕಾಮ್ ಮುಗಿಸ್ತೀನಿ, ಇದಾದ್ಮೇಲೆ ನಾನು ಏನು ಮಾಡೋಣ, ಪ್ರಾಕ್ಟಿಕಲ್ ಆಗಿಲ್ಲ ಸ್ಟೂಡೆಂಟ್ಸು. ಹೇಗೆ ಇವಾಗ ನಾನು ಮುಗಿಸ್ತಿದ್ದಂಗೆ ಕೆಲಸ ಸಿಗುತ್ತಾ ಅಂದರೆ, ಇವತ್ತಿರೋ ಕಾಂಪಿಟೇಷನ್ ಫೀಲ್ಡಲ್ಲಿ ಅದು ಅಸಾಧ್ಯದ ಮಾತು. ಸಿಗ್ಬೋದು, ಸಿಗ್ದಲ್ಲೇನು ಇರ್ಬೋದು. ಸಿಗ್ದಲ್ಲೇ ಇದ್ದರೆ ನಾನೇನು ಮಾಡಬೇಕು? 3 ತಿಂಗಳು ನನಗೆ ಜಾಬ್ ಸಿಗಲಿಲ್ಲ. ಓಕೆ, ನಿನ್ನ ಹತ್ರ ಏನು ಪ್ಲ್ಯಾನ್ ಇದೆ?
ಆ 3 ತಿಂಗಳು ನೀನೇನು ಕಲ್ತ್ಕೊಳಕ್ಕೆ ಹೋಗ್ತಾ ಇದೆಯಾ? 6 ತಿಂಗಳು ನಿನಗೆ ಕೆಲಸ ಸಿಗಲಿಲ್ಲ, 6 ತಿಂಗಳು ನೀನೇನು ಕಲ್ತ್ಕೊಳಕ್ಕೆ ಹೋಗ್ತಿದ್ಯಾ? ನಿನ್ನ ಹತ್ರ ಪ್ಲ್ಯಾನ್ ಇದೆಯಾ ಅಂದರೆ ಇಲ್ಲ ಸರ್. ಇವತ್ತೆಲ್ಲರೂ ಡಿಗ್ರಿ ಮುಗಿಸಿ ಹೊರಗಡೆ ಬಂದಿದ್ದಾದಮೇಲೆ ಅವಾಗ ಯೋಚನೆ ಮಾಡ್ತಾರೆ ಏನು ಮಾಡಬೇಕು ಅಂತ. ಆ ಯೋಚನೆ ಮಾಡಿದ್ನ ಒಂದು ಕ್ಲಾರಿಟಿ ತೊಗೊಳೋದ್ರಾಗೆ ಒಂದು 2 ವರ್ಷ 3 ವರ್ಷ ಹೋಗಿರುತ್ತೆ, ಅಷ್ಟೊತ್ತಿಗಾಗಲೇ ಏಜ್ ಮುಗ್ದೋಗಿರುತ್ತೆ. ಅದೇ ಒಂದು ಕ್ಲಾರಿಟಿ ಮೈಂಡ್ ಇಟ್ಕೋಬೇಕು ಸ್ಟೂಡೆಂಟ್ಸು. ನಾನು ಏನು ಮಾಡ್ತಾಯಿದ್ದೀನಿ, ನಾನು ಯಾಕೆ ಮಾಡ್ತಾಯಿದ್ದೀನಿ ಅನ್ನೋದನ್ನ ಒಂದು ಕ್ಲಾರಿಟಿ ಇರಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಏನು ಮಾಡ್ತಿದ್ದೀನಿ ಅನ್ನೋ ಕ್ಲಾರಿಟಿ ಇದ್ದರೆ ಮಾತ್ರ ಸರ್ ಅದು ದಾರಿ ಕಾಣೋದು, ದಾರಿ ಸಿಗೋದು ಅವಾಗಲೇ ಹೇಗೆ ಮಾಡಬೇಕು ಅನ್ನೋದು. ಖಂಡಿತ ಇಲ್ಲ ಅಂತಂದರೆ ಸಿಗಲ್ಲ. ಸೊ ಯೂತ್ಸಿಗೆ ನಾನು ಹೇಳುವಂಥ ಒಂದು ಟಿಪ್ಸ್ ಏನು ಅಂತಂದರೆ, ಚಿಕ್ಕದಾಗಿ ಕಾಲೇಜಲ್ಲಿ ಇರೋವಾಗಲೇ ಅಥವಾ ನೀವು ಇನ್ನೂ ದುಡಿಮೆ ಇದಕ್ಕೆ ಬಂದಿಲ್ಲ ಅಂತಂದರೆ ಆವಾಗಲೇ ಯೋಚನೆ ಮಾಡಿ ನೀವು ಇವತ್ತು ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ಪ್ಯಾಷನ್ ಏನು, ಅದ್ರ ಮೇಲೆ ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡೋ ಒಂದು 3 ಅವರ್ನ 1 ಅವರ್ ಅವ್ರ ಪ್ಯಾಷನ್ ಮೇಲೆ ಕೊಡ್ರಿ. ಅದು ಪೇಂಟಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, 1 ಅವರ್ ಕೊಡಲಿ ಸರ್. 3 ವರ್ಷ 4 ವರ್ಷ ಇಂಜಿನಿಯರಿಂಗ್ ಅಥವಾ ಡಿಗ್ರಿ ಮುಗಿಸಿ ಹೊರಗಡೆ ಬರೋಟ್ಟೋಗಡೆ ಅದರಲ್ಲಿ ಅವರು ಸ್ಟ್ರೆಂತ್ ತುಂಬಿಕೊಂಡಿರ್ತಾರೆ ಆ ಒಂದು ಪ್ಯಾಷನ್ ಮೇಲೆ. ಅದ್ರ ಮೇಲೆ ಅವ್ರಿಗೆ ದಾರಿ ಸಿಗುತ್ತೆ, ಮುಂದೆ ನಾನು ನನ್ನ ಪ್ಯಾಷನ್ ಮೇಲೆ ಹೋಗ್ಲ ಅಥವಾ ನಾನು ಜಾಬ್ ಮಾಡಲ ಅಂತ. ಯಾವುದೂ ಪ್ಲ್ಯಾನ್ ಇಲ್ಲ ಅಂತಂದರೆ ಜೀವನದಲ್ಲಿ ಸಕ್ಸಸ್ ಕಾಣೋದು ಕಷ್ಟ ಸರ್. ಪ್ಲ್ಯಾನಿಂಗ್ ಇರಬೇಕು, ಅದಕ್ಕೆ ಪೇಷನ್ಸ್ ಇರಬೇಕು. ನಾಳೆನೇ ಆಗಿಬಿಡಲ್ಲ ಸಕ್ಸಸ್, ಆ ಪೇಷನ್ಸ್ ಅನ್ನೋದು ಅವರು ಕ್ಯಾರಿ ಓವರ್ ಮಾಡಬೇಕು. ಸೊ ಇದು ಒಂದು ಚಿಕ್ಕ ಟಿಪ್ಸ್ ಸರ್, ನಿಮ್ಮ ಪುಸ್ತಕದಲ್ಲೂ ಕೂಡ ಇದೇ ಇದೆ. ಹೌದು ಹೌದು ಖಂಡಿತ. ಸೊ ನೀವು ಜೈರಾಮ್ ಅವರು ಅಂದರೆ ಈ ಸಂಚಿಕೆಯಲ್ಲಿ ತುಂಬಾನೇ ಹೇಳಿದ್ದೀರಾ, ಬಟ್ ಸ್ವಲ್ಪ ಹೇಳಿದ್ದೀರಾ ಅನ್ಸುತ್ತೆ, ಸ್ವಲ್ಪ ಹೇಳಿದ್ದಾರೆ. ಸೊ ಇನ್ನೂ ಹಲವಾರು ಕ್ವಶನ್ ನಿಮಗೆ ಕೇಳೋದಿದೆ, ಬಟ್ ಆದರೂ ಕೂಡ ಸಮಯದ ಅಭಾವ ಇರೋದ್ರಿಂದ ಕೇಳೋಕ್ಕೆ ನನಗೂ ಕೂಡ ನೀವು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ರಂಜಿತ್ ಜೈರಾಮ್ ಅವರು ನಮ್ಮ ವಾಹಿನಿಗೆ ಬಂದು ಪ್ರತಿ ವಾರನೂ ಕೂಡ ಸಂಚಿಕೆಯನ್ನು ನಡೆಸ್ತಾರೆ, ಮೋಟಿವೇಶನಲ್ ಸ್ಪೀಚ್ ಮಾಡ್ತಾರೆ. ಸರ್ ಕಾರ್ಯಕ್ರಮಕ್ಕೆ ಇದುವರೆಗೂ ಬಂದು ವಿಶೇಷವಾಗಿ ಸಮಾಜದ ಬಗ್ಗೆ ನಿಮ್ಮ ಪುಸ್ತಕದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ. ಇವ್ರ ಪುಸ್ತಕನ ಓದ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ, ನಮ್ಮಲ್ಲೇ ತಪ್ಪಿರುವಾಗ ಅವ್ರ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಪುಸ್ತಕ ಓದೋಂಥ ಆಸಕ್ತಿ ಇದ್ದರೆ ನೀವು ಆ ಪುಸ್ತಕವನ್ನು ಅವ್ರ ನಂಬರ್ಗೆ ಕರೆ ಮಾಡಿ ಮಾತಾಡಿ ಆ ಪುಸ್ತಕವನ್ನು ನಿಮ್ಮ ಅಡ್ರೆಸ್ಗೆ ತರಿಸ್ಕೋಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಾಧಕರಿಗೆ ಒಂದು ಸಲ ವಿಶೇಷ ಅತಿಥಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಈ ಡಿಜಿಟಲ್ ಸ್ಥಳೀಯ ಸುದ್ದಿಗಳಲ್ಲಿ ಸದಾ ಮುಂದೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ